ಚಲೋ ಆಯ್ತು. ಇದಕ್ಕಂತೂ ನೀವು ಉಪ್ಪು ಕಮ್ಮಿನ ಅಂತಿಲ್ಲ, ಕಮ್ಮಿನ ಹಾಕ್ತೀನಿ. ಇದು ದೋಸೆ ತೆಗಿತೀನಿ ನೋಡಿ. ನೆಕ್ಸ್ಟ್ ದೋಸೆಗೆ ಏನು ಮಾಡೋದು ಇದು ಭಾಳ ಕಾಯ್ದಿರ್ತದಲ್ಲ ಇದು. ಅವಾಗ ಏನಾಗ್ತದ, ಅದು ಎರಡನೇದು ಬರೋಬ್ಬರ ಆಗೋದಿಲ್ಲ. ಬಿಳೆ ಬಿಳೆ ಆಗ್ತಿದ್ದು ನೋಡಿ ನೀನು. ಅದಕ್ಕೆ ಹಿಂಗೆ ಒಂದು ಸ್ವಲ್ಪ ನೀರು ಹೊಡಿಯೋದು ಮೊದಲು. ಸೊ ಅಷ್ಟು ಕೂಲ್ ಇಟ್ಟು ಟು ಸಮ್ ಎಕ್ಸ್ಟೆಂಟ್. ಆಮೇಲೆ ಅದ್ರ ಮೇಲೆ ಮತ್ತೆ ಹಾಕೋದು ಬ್ಯಾಟರ್. ಅಗದಿ ಸ್ವಲ್ಪ ಉಪ್ಪು ಹಾಕ್ತೀನ. ಇದಕ್ಕೆ ಉಪ್ಪು ಹೆಚ್ಚಬೇಕಾಗೋದಿಲ್ಲಲ್ಲ, ಉಪ್ಪು ಹೆಚ್ಚಾಕ ಅಂತೀವಿ. ಆಮೇಲೆ ಖಾರ ಪುಡಿ ಹಾಕ್ಬೇಕು. ಸಿಂಪ್ಲೆಸ್ಟ್ ವೇ ಇದು. ಅಗದಿ ಉಪ್ಪು ಖಾರ ಅಷ್ಟೇ ಹಾಕ್ಕೊಂತೀವಿ ನೋಡಿ. ಹಿಂಗೆ ಅಷ್ಟು ಹಾಕ್ಬೋದು. ಒಂದ ಕಡೆ ಇರ್ತದೆ ನಿಮ್ಮ ಕಡೆ. ಅವಾಗ ಏನು ಮಾಡೋದು, ಇದನ್ನು ಮಾಡ್ಕೊಳ್ಳೋದು. ಆಮೇಲೆ ಇಮಿಡಿಯೇಟ್ಲಿ ಅದನ್ನು ತೊಳ್ಕೊಂಡ್ಬಿಡೋದು. ಓಕೆ, ಇಷ್ಟು ಅಷ್ಟೆ. ನಾನು ನನ್ನ ಕಡೆ 2-3 ಕಡೆ ಇದ್ದರೂ ನಾನು ಹಂಗೆ ಮಾಡ್ತಿರ್ತೀನಿ. ಭಾಳಷ್ಟು ಕಡೆ ತೊಳಿಲಿಕ್ಕೆ ಕೊಡಬಾರ್ದು ಅಂತೇಳಿ. ಬೆಂಡಿ ಭಾಜಿ ಮೇಲೆ ಮುಚ್ಚಿಡಬಾರ್ದು. ಅದೇನಾಗ್ತದೆ, ನೀರು ತೆಳಗೆ ಬಿತ್ತಂದ್ರೆ ಅದು ಮತ್ತೆ ಸ್ಟಿಕ್ಕಿ ಆಗ್ತದೆ ಬೆಂಡಿ. ಅದಕ್ಕೆ ಅದನ್ನು ಓಪನ್ ಇಡಬೇಕು. ಇದನ್ನು ತೊಳಿಬೇಕು. ತೊಳೆಯೋದಂದ್ರೆ ಹಂಗೆ ಸ್ವಲ್ಪ ಫ್ಯೂ ಮಿನಿಟ್ಸ್ ಅದನ್ನು ಸೋಪ್ ಮಾಡಬೇಕು ನೀರಾಗ. ಈಸಿ ಅದು. ಈಗ ಇದನ್ನು ನೋಡಿ, ಆತ್ಲ ದೋಸಾದ್ದು ಮುಗಿತೀನಿ. ಇನ್ನು ದಾಲ್ ಫ್ರೈ ತೋರಿಸ್ತೀನಿ. ಅಂದ್ರೆ ಮುಗೀತದೆ ಸಾಧಾರಣ. ಇದು ನೋಡಿ, ಇದು ಸ್ಟೀಲ್ ಸ್ಕ್ರಬ್ ಅಂತಾರೆ ಇದಕ್ಕೆ. ಅದರಲ್ಲೇ ಲಘುನ ಇದು ಜಿಗುಟ್ ಏನಾಗಿರುತ್ತೆ ಅದು ಲಘುನ ಹೋಗ್ತದೆ.
ಸ್ಪೂನ್ಸ್ ಆಯಿಲ್. ಇದಾಗ್ತದೆ ಇಟ್ಟಿಲ್ಲ. ಇದ್ರಾಗ ಬರೀ ಜೀರಿಗೆ ಹಾಕೋದು ದಾಲ್ ಫ್ರೈ ಮಾಡಿ. ಇದು ಬೆಂಡಿ ಭಾಜಿ ನಿಮ್ಗೆ ಡಬ್ಬ್ಯಾಗ ಚಪಾತಿ ಜೋಡಿ ಹಾಕ್ತೀನಿ. ಈಗ ಇದನ್ನು ತಿನ್ನು. ನಿನ್ನೆಂದ ಲೀಫಿ ವೆಜಿಟೇಬಲ್ ಉಳಿದದ ಅದನ್ನು ತಿನ್ನು ದೋಸೆ ಜೋಡಿ. ಇದು ಕೊತ್ತಂಬರಿ ತೊಳ್ಕೊಳ್ಳೋದು. ಇದಾಕಲ್ಲ ಮೆಣಸಿನ್ಕಾಯಿ ತಂದಿಲ್ಲ ನಾನು. ಮೆಣಸಿನ್ಕಾಯಿ ಹಾಕಬೇಕು. ಇಷ್ಟು ಮೆಣಸಿನ್ಕಾಯಿ ಹಾಕೋದು. ನೋಡಿ ಇಷ್ಟು ಮೆಣಸಿನ್ಕಾಯಿ ಹಾಕೋದು. ಇದ್ರಾಗ ಖಾರ ಹಾಕ್ತದೆ. ಆಮೇಲೆ ಇದ್ರಾಗ ಕುಕ್ಕಿದ ದಾಲ್ ಹಾಕೋದು. ಅದಕ್ಕೆ ಎದ್ದು ಕೂಡಲೇ ಮಾಡೋದಂದ್ರೆ ಕುಕ್ಕರ್ ಮಾಡಿಟ್ಟು ಬಿಡ್ತೀನಿ ನಾನು. ಅದು ಯಾವಾಗ ಬೇಕಿಲ್ಲ ತಡ ಇರ್ತದೆ ಅವಾಗ 10 ಗಂಟೆಗೆ ಮ್ಯಾಲೆ ಮಾಡ್ತೀನಿ. ಕುಕ್ಕರ್ ಮಾಡಿದ್ದಿಲ್ಲ ಮುಂಜಾನೆ. ಇವತ್ತಂತೂ 8 ಬರೋಲ್ಲ ನೀವು. ಅರಿಶಿನ ಹಾಕಬೇಕು ಒಂದು ಸ್ವಲ್ಪ. ಅರಿಶಿನ ಅಂದರೆ ಟರ್ಮರಿಕ್ ಪೌಡರ್. ಮ್ಯಾಲಿಂದನೂ ಹಾಕ್ಲಿಕ್ಕೆ ಬರ್ತದೆ. ಒಗ್ಗರಣೆಗೆ ಹಾಕ್ತಿರ್ತೀನಿ ನಾನು ಮೇನ್ಲಿ. ಮ್ಯಾಲಿಂದ ಇದನ್ನು ಹಾಕೋದು ಟೊಮ್ಯಾಟೊ. ಸಾಧಾರಣ ಈ ಕನ್ಸಿಸ್ಟೆನ್ಸಿ ಬರಬೇಕು. ಉಪ್ಪು, ಆಮೇಲೆ ಧನಿಯಾ ಪೌಡರ್
ಕೊರಿಯನ್ ಇದು ಜೀರಾ ಪೌಡರ್ ಹಾಕ್ತಿರ್ತೀನಿ ನಾನು ಸ್ವಲ್ಪ ರುಚಿಗೆ ಅಂತೇಳಿ. ಕೊರಿಯಂಡರ್ ಪೌಡರ್ ನೋಡಿ ಇಷ್ಟು ಹಾಕೋದು. ಆಮೇಲೆ ಜೀರಾ ಪೌಡರ್, ಕ್ಯೂಮಿನ್ ಪೌಡರ್ ಅಂತ ಅಂತಾರೆ, ಜೀರಾ ಪೌಡರ್. ನಾದಿಂದ ಕೊರಿಯಂಡರ್ ಲೀಫ್ ಹಾಕೋದು. ಇನ್ನೇನು ಮಾಡಲಿ, ಚಪಾತಿ ಆಮೇಲೆ ಮಾಡಲೇನು ಅಂತೀನಿ ನಾನು. ಸ್ಟಾಪ್ ಮಾಡಿಬಿಡಲ ಆಮೇಲೆ. ಹ್ಞೂ